ಕಸ್ಟಡಿಯಲ್ಲಿದ್ದೀವಿ. ಸಿದ್ದರಾಮಯ್ಯನವರೇ, ನನಗೆ ಬಾರಿ ಕನ್ನಡದ ಪ್ರೇಮ ಅಂತ ಹೇಳಿದ್ರಲ್ಲ, ಕನ್ನಡದ ಕಳಕಳಿ ಅಂತ ಹೇಳಿದ್ರಲ್ಲ, ನಿಮ್ಮ ಕನ್ನಡದ ಅಭಿಮಾನಕ್ಕೆ ಸೋತು ನಾವೆಲ್ಲ ನಿಮಗೆ ಸಹಾಯ ಮಾಡುದು, ನಿಮ್ಮ ಚುನಾವಣೆಗೆ ಶಕ್ತಿ ತುಂಬುದು. ಇವತ್ತು ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ನೀವು ಹೇಳ್ತೀರಿ ಮಾಧ್ಯಮದ ಜೊತೆಯಲ್ಲಿ ಏನ್ ಹೇಳ್ತೀರಿ, ನಾರಾಯಣಗೌಡರು ಗಲಾಟೆ ಮಾಡ್ತಾವ್ರೆ, ಅವ್ರ ಮೇಲೆ ಕ್ರಮ ತಗೋತೀನಿ ಅಂತ. ನಾರಾಯಣಗೌಡರು ಗಲಾಟೆ ಯಾತಕ್ ಮಾಡ್ತಾರೆ ಅಂತ ಕರ್ನಾಟಕದ ಜನರಿಗೆ ಗೊತ್ತಿದೆ, ಬೆಂಗಳೂರಿನ ಕನ್ನಡಿಗರಿಗೆ ಗೊತ್ತಿದೆ. ಕೇವಲ 30% ಕನ್ನಡಿಗರಿರೋ ನೀವು ಬೆಂಗಳೂರಲ್ಲಿ ಇರೋದು ಅಂತ ಹೇಳಿದಂತ ಮಾರುವಾಡಿಗಳ ಮೇಲೆ, ಸಿಂಧಿಗಳ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗದೆ ಇರುವಂತ ನಿಮ್ಮ ಸರ್ಕಾರ, ನಿಮ್ಮ ವ್ಯವಸ್ಥೆಗೆ ನನ್ನ ಧಿಕ್ಕಾರ ಇರಲಿ. ಕಸ್ಟಡಿಯಲ್ಲಿದ್ದೀವಿ. ಸಿದ್ದರಾಮಯ್ಯನವರೇ, ನನಗೆ ಬಾರಿ ಕನ್ನಡದ ಪ್ರೇಮ ಅಂತ ಹೇಳಿದ್ರಲ್ಲ, ಕನ್ನಡದ ಕಳಕಳಿ ಅಂತ ಹೇಳಿದ್ರಲ್ಲ, ನಿಮ್ಮ ಕನ್ನಡದ ಅಭಿಮಾನಕ್ಕೆ ಸೋತು ನಾವೆಲ್ಲ ನಿಮಗೆ ಸಹಾಯ ಮಾಡುದು, ನಿಮ್ಮ ಚುನಾವಣೆಗೆ ಶಕ್ತಿ ತುಂಬುದು. ಇವತ್ತು ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ನೀವು ಹೇಳ್ತೀರಿ ಮಾಧ್ಯಮದ ಜೊತೆಯಲ್ಲಿ ಏನ್ ಹೇಳ್ತೀರಿ, ನಾರಾಯಣಗೌಡರು ಗಲಾಟೆ ಮಾಡ್ತಾವ್ರೆ, ಅವ್ರ ಮೇಲೆ ಕ್ರಮ ತಗೋತೀನಿ ಅಂತ. ನಾರಾಯಣಗೌಡರು ಗಲಾಟೆ ಯಾತಕ್ ಮಾಡ್ತಾರೆ ಅಂತ ಕರ್ನಾಟಕದ ಜನರಿಗೆ ಗೊತ್ತಿದೆ, ಬೆಂಗಳೂರಿನ ಕನ್ನಡಿಗರಿಗೆ ಗೊತ್ತಿದೆ. ಕೇವಲ 30% ಕನ್ನಡಿಗರಿರೋ ನೀವು ಬೆಂಗಳೂರಲ್ಲಿ ಇರೋದು ಅಂತ ಹೇಳಿದಂತ ಮಾರುವಾಡಿಗಳ ಮೇಲೆ, ಸಿಂಧಿಗಳ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗದೆ ಇರುವಂತ ನಿಮ್ಮ ಸರ್ಕಾರ, ನಿಮ್ಮ ವ್ಯವಸ್ಥೆಗೆ ನನ್ನ ಧಿಕ್ಕಾರ ಇರಲಿ.